फिफ्थ क्लास लेसन नंबर 9 जीके लेसन नंबर 9 ह्यूमन एलमेंट। एलमेंट मीन्स ह्यूमन इलनेस। ओके पेज नंबर 274। ए डिजीज इज ए पर्टिकुलर एबनॉर्मल कंडीशन एंड ए डिसऑर्डर ऑफ ए स्ट्रक्चर ऑफ फंक्शन दैट अफेक्ट्स पार्ट और ऑल ऑफ एन ऑर्गेनिज्म। द स्टडी ऑफ डिजीज इज कॉल्ड पैथोलॉजी। टेक राइट द करेक्ट ऑप्शन। टेक द करेक्ट ऑप्शन। विच ऑफ द फॉलोइंग डिजीज इज कॉज्ड बाय वायरस। सो कॉलरा, मलेरिया, स्मॉल पॉक्स एंड एनीमिया। सो हियर स्मॉल पॉक्स इज कॉज्ड बाय वायरस, कॉलरा इज कॉज्ड बाय कंटामिनेटेड वाटर एंड फूड, मलेरिया इज कॉज्ड बाय मॉस्किटो बाइटिंग, एनीमिया इज कॉज्ड बाय डेफिशिएंसी ऑफ आयरन। मलेरिया इज अ डिजीज विच अफेक्ट्स द नॉट किडनी नॉट ब्रेन स्प्लीन। स्प्लीन इज एन इंटरनल ऑर्गन इन द अबडोमिनल पार्ट विच प्यूरिफाइज द ब्लड, आई मीन ओल्ड ब्लड, ओल्ड आरबीसी एंड अदर डिजीज टू आरबीसी आई मीन। ओके नेक्स्ट थर्ड वन, एनीमिया इज कॉज्ड इन मैन ड्यू टू द डेफिशियंसी ऑफ आयरन, नॉट फॉलिक एसिड, विटामिन हियर, आयरन। एनीमिया इज कॉज्ड इन ए मैन ड्यू टू द डेफिशियंसी ऑफ आयरन। सिलिंड्रिकल ग्लासेस आर एडवाइज्ड टू ए पेशेंट सफरिंग फ्रॉम। सिलिंड्रिकल ग्लासेस यू हैव सीन, दिस टाइप ऑफ ग्लासेस आर गिवन टू द पेशेंट सफरिंग फ्रॉम एस्टिग्मैटिज्म। एस्टिग्मैटिज्म द पेशेंट वन हु इज सफरिंग फ्रॉम ब्लरी विजन, एस्टिग्मैटिज्म। मायोपिया मीन्स इट इज नियर साइटेडनेस। नियर साइटेड मीन्स मायोपिया पेशेंट कैन सी द सी क्लियरली बट दे कांट सी द क्लियर विजन ऑफ लॉन्ग डिस्टेंस। ओके ಅವರಿಗೆ ಹತ್ತಿರದ ಕಾಣುತ್ತೆ ಕ್ಲಿಯರ್ ಆಗಿ, ದೂರದ ಸರಿಯಾಗಿ ಕ್ಲಿಯರ್ ಆಗಿ ಕಾಣೋದಿಲ್ಲ, ಅದನ್ನು ಮಯೋಪಿಯಾ ಅಂತ ಕರಿತೀವಿ, ಅದನ್ನು ನಿಯರ್ ಸೈಟೆಡ್ನೆಸ್। ನಿಯರ್ ಸೈಟೆಡ್ನೆಸ್ ಅಂದರೆ ಹತ್ತಿರದ ಕಾಣೋದಿಲ್ಲ ಅಂತಲ್ಲ, ಹತ್ತಿರದ ಕಾಣುತ್ತೆ, ದೂರದಿಂದ ದೂರದ ಸರಿಯಾಗಿ ಕಾಣೋದಿಲ್ಲ। ಹೈಪರ್ ಮೆಟ್ರೋಪಿಯಾ ಅಂದರೆ ಫಾರ್ ಸೈಟೆಡ್ನೆಸ್, ಅವರಿಗೆ ದೂರದ ಕಾಣುತ್ತೆ, ಹತ್ತಿರದ ಸರಿಯಾಗಿ ಕಾಣೋದಿಲ್ಲ। ನೈಟ್ ಬ್ಲೈಂಡ್ನೆಸ್ ಅಂದರೆ ಇರುಳುಗುಡುತನ, ಸಂಜೆ ಆದರೆ ಅಂದರೆ ಕತ್ತಲಾದ ನಂತರ ಅವರಿಗೆ ಸರಿಯಾಗಿ ಕಾಣದೇ ಇರುವಂಥದ್ದು। ಸೊ ಸಿಲಿಂಡ್ರಿಕಲ್ ಗ್ಲಾಸಸ್ ಆರ್ ಸಜೆಸ್ಟೆಡ್ ಟು ಅಸ್ಟಿಗ್ಮ್ಯಾಟಿಸಮ್ ಪೇಷೆಂಟ್, ಐ ಮೀನ್ ದೋಸ್ ಹೂ ಹ್ಯಾವ್ ಬ್ಲರಿ ವಿಷನ್। ವಿಚ್ ಆಫ್ ದ ಫಾಲೋಯಿಂಗ್ ಡಿಸೀಸಸ್ ಇಂಡ್ಯೂಸಸ್ ಇಮ್ಯುನಿಟಿ, ಯಾವ ಡಿಸೀಸಿಂದ ನಮಗೆ ಇಮ್ಯುನಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ? ಡಯಾಬಿಟೀಸ್ ಅಲ್ಲ, ಮಲೇರಿಯಾ ಅಲ್ಲ, ಸ್ಮಾಲ್ ಪಾಕ್ಸ್। ಸ್ಮಾಲ್ ಪಾಕ್ಸಿಂದ ಇಮ್ಯುನಿಟಿ ಜಾಸ್ತಿ ಆಗುತ್ತೆ। ಸೊ ವಿಚ್ ಆಫ್ ದ ಫಾಲೋಯಿಂಗ್ ಇಸ್ ನಾಟ್ ಮೊಸ್ಕಿಟೋ ಬೋರ್ನ್ ಡಿಸೀಸ್, ಮೊಸ್ಕಿಟೋ ಇಂದ ಬರುವಂಥ ಡಿಸೀಸ್ ಅಲ್ಲ। Which of the following is not mosquito borne disease? So here malaria, sleeping sickness, malaria mosquito dinda barutte, sleeping sickness kuda mosquito dinda baro sadhyate ide, filariasis, filariasis andre aane kaalu roga। Okay, night blindness, it is not caused by mosquito biting। Trachoma is a disease of ear, nose, eye or brain। Trachoma is a disease of the eye, it's caused by bacterial infection and it's moreover it is contagious, andre obrinda obrige spread aagu sadhyategalu jaasti। Which of the following is caused by the bacterial infection? Cancer, no, rabies is caused by not caused by the bacterial infection। Malaria, no, tetanus, tetanus is caused by the bacterial infection, it is also known as lockjaw, it may affect the brain and nervous system of the one who is affected। Next, physical fitness, number 10, page number 275। Physical fitness is very important। Physical fitness is defined as the capacity of an individual to do daily routine work without fatigue, to participate in a physical activities and still reserve enough to meet any emergency। Okay, andre physically fit aagiruvudu।
ಕಾಂಪೊನೆಂಟ್ಸ್ ಆಫ್ ದ ಪಾಸಿಟಿವ್ ಫಿಸಿಕಲ್ ಫಿಟ್ನೆಸ್ಗೆ ಏನೇನು ಬೇಕಾಗುತ್ತೆ? ಹೆಲ್ದಿ ಡಯೆಟ್, ಹೆಲ್ದಿ ಬ್ಯಾಲೆನ್ಸ್ಡ್ ಡಯೆಟ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ಫಿಸಿಕಲ್ ಫಿಟ್ನೆಸ್. ಆ್ಯಂಡ್ ಪರ್ಸನಲ್ ಹೈಜೀನ್, ಅಂದರೆ ನಮ್ಮನ್ನು ನಾವು ಸ್ವಚ್ಛವಾಗಿಟ್ಕೊಳ್ಳೋದು, ಹಾಗೆ ನಮ್ಮ ಹಲ್ಲು, ನಮ್ಮ ದೇಹದ ಭಾಗಗಳನ್ನು ಸ್ವಚ್ಛವಾಗಿಟ್ಕೊಳ್ಳುವಂಥದ್ದು. ಸೋಷಲೈಸೇಷನ್, ಸಾಮಾಜಿಕೀಕರಣ, ಅಂದರೆ ನಾವು ಸಮಾಜದಲ್ಲಿ, ಅಂದರೆ ನಮ್ಮ ಒಡನಾಡಿಗಳ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡೋದು, ಇವುಗಳೆಲ್ಲ ಅದರಲ್ಲಿ ಬರುತ್ತೆ. ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಒತ್ತಡವನ್ನು ನಾವು ಹೇಗೆ ನಿವಾರಿಸ್ತೀವಿ, ಹಾಗೆ ಅದನ್ನು ನಾವು ಏನು ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಪರ್ ಸ್ಲೀಪ್, ಸರಿಯಾಗಿ ನಿದ್ದೆ ಮಾಡುವಂಥದ್ದು ಕೂಡ ಫಿಸಿಕಲ್ ಫಿಟ್ನೆಸ್ಗೆ ತುಂಬ ಇಂಪಾರ್ಟೆಂಟ್. ಎಷ್ಟೋ ಜನರಿಗೆ ಸರಿಯಾಗಿ ನಿದ್ದೆ ಬರದೇ ಇರ್ಬೋದು, ಅದು ಕೂಡ ಸಮಸ್ಯೆ ಆಗುತ್ತೆ. ಸೇಫ್ ಎನ್ವಿರಾನ್ಮೆಂಟ್, ನಮ್ಮ ಸುತ್ತಮುತ್ತಲಿರೋ ಎನ್ವಿರಾನ್ಮೆಂಟ್ ಕೂಡ ಸೇಫ್ ಆಗಿರಬೇಕು, ಕ್ಲೀನ್ ಆಗಿರಬೇಕು. ಅದರಿಂದ ನಮ್ಮ ಫಿಸಿಕಲ್ ಫಿಟ್ನೆಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಫಿಸಿಕಲ್ ಆಕ್ಟಿವಿಟೀಸ್, ಇಟ್ಸ್ ವೆರಿ ಇಂಪಾರ್ಟೆಂಟ್. ನಾವು ಫಿಸಿಕಲಿ ಆಕ್ಟಿವ್ ಆಗಿರಬೇಕು, ಸ್ಪೋರ್ಟ್ಸಲ್ಲಾಗಲಿ ಅಥವಾ ರನ್ನಿಂಗ್, ವಾಕಿಂಗ್ ಅಥವಾ ಜಾಗಿಂಗ್ ಇವುಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರಬೇಕು. ಮಾರ್ಕ್ ಎ ಟಿಕ್ ಆರ್ ಕ್ರಾಸ್ ಅಗೇನೆಸ್ಟ್ ಈಚ್ ಗಿವನ್ ಸ್ಟೇಟ್ಮೆಂಟ್. ಹಿಯರ್ ದರ್ ಆರ್ ಸಮ್ ಸೆಂಟೆನ್ಸಸ್ ಯು ಹ್ಯಾವ್ ಟು ಪುಟ್ ರೈಟ್ ಆರ್ ರಾಂಗ್ ಅಗೇನ್ಸ್ಟ್ ದ ಸ್ಟೇಟ್ಮೆಂಟ್. ಮಸಲ್ ವೈಸ್ ಮೋರ್ ದ್ಯಾನ್ ಫ್ಯಾಟ್, ಇಟ್ಸ್ ರಾಂಗ್. ಮಸಲ್ ವೈಸ್ ಮೋರ್ ದ್ಯಾನ್ ಫ್ಯಾಟ್, ಫ್ಯಾಟ್ಗಿಂತ ಜಾಸ್ತಿ ಮಸಲ್ ಇರುತ್ತೆ ಅನ್ನೋದು. ಮೈಂಟೈನಿಂಗ್ ಫಿಸಿಕಲ್ ಫಿಟ್ನೆಸ್ ರಿಕ್ವೈರ್ಸ್ ಮೇಜರ್ ಲೈಫ್ ಸ್ಟೈಲ್ ಚೇಂಜಸ್. ಮೈಂಟೈನಿಂಗ್ ಫಿಸಿಕಲ್ ಫಿಟ್ನೆಸ್ಸನ್ನು ಮೈಂಟೈನ್ ಮಾಡಲಿಕ್ಕೆ ನಮ್ಮ ಲೈಫ್ ಸ್ಟೈಲನ್ನು ತುಂಬ ಚೇಂಜ್ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ದೀಸ್ ವಿ ಹ್ಯಾವ್ ಟು ಫಾಲೋ, ಡೆಫಿನೆಟ್ಲಿ ಫಿಸಿಕಲ್ ಫಿಟ್ನೆಸ್ ವಿ ಕ್ಯಾನ್ ಮೈಂಟೈನ್. ನೋ ಪೇಯ್ನ್ ನೋ ಗೇನ್ ಈಸ್ ಎ ವರ್ಕೌಟ್ ಮಿತ್, ಇಟ್ ಈಸ್ ಅಬ್ಸಲ್ಯೂಟ್ಲಿ, ಬಿಕಾಸ್ ವಿತೌಟ್ ಪೇಯ್ನ್ ವಿ ಕಾಂಟ್ ಗೇನ್ ಎನಿಥಿಂಗ್. ಸೊ ನೋ ಪೇಯ್ನ್ ನೋ ಗೇನ್, ವರ್ಕ್ ಹಾರ್ಡ್ ಆ್ಯಂಡ್ ವಿ ವಿಲ್ ಗೆಟ್ ಸಮಥಿಂಗ್. ಆ್ಯಂಡ್ ವಿ ಶುಡ್ ವಾರ್ಮ್ ಅಪ್ ಬಿಫೋರ್ ಎಕ್ಸಸೈಸ್, ದಟ್ ಇಸ್ ವೆರಿ ಇಂಪಾರ್ಟೆಂಟ್. ಬಿಫೋರ್ ಎಕ್ಸಸೈಸ್ ನಾವು ವಾರ್ಮ್ ಅಪ್ ಮಾಡಲೇಬೇಕಾಗತ್ತೆ. ದ ಮೋರ್ ವಿ ಸ್ವೆಟ್ ಡ್ಯೂರಿಂಗ್ ಎ ವರ್ಕೌಟ್, ದ ಮೋರ್ ಫ್ಯಾಟ್ ಆ್ಯಂಡ್ ಬಾಡಿ ಈಸ್ ಬರ್ನಿಂಗ್. ನಾವು ವರ್ಕೌಟ್ ಮಾಡುವಾಗ ತುಂಬ ಸ್ವೆಟ್ ಹೋಗ್ತಾ ಇದ್ದರೆ ನಮ್ಮ ಫ್ಯಾಟ್ ಹಾಗೂ ನಮ್ಮ ಬಾಡಿ ಬರ್ನ್ ಆಗ್ತಾ ಇದೆ ಅಂತ ಅರ್ಥ. ದಟ್ ಈಸ್ ಗುಡ್ ಸೈನ್. ಓಲ್ಡರ್ ಅಡಲ್ಟ್ಸ್ ಆರ್ ಲೀಸ್ಟ್ ಟು ಬೆನಿಫಿಟ್ ಫ್ರಮ್ ದ ಫಿಸಿಕಲ್ ಆಕ್ಟಿವಿಟಿ, ಸೊ ಇಟ್ ಈಸ್ ರಾಂಗ್. ದೇ ವಿಲ್ ಗೆಟ್ ಮೋರ್ ಬೆನಿಫಿಟ್ ಫ್ರಮ್ ದ ಫಿಸಿಕಲ್ ಆಕ್ಟಿವಿಟಿ. ಫಿಸಿಕಲ್ ಆಕ್ಟಿವಿಟೀಸ್ ಆರ್ ಇಂಪಾರ್ಟೆಂಟ್ ಫಾರ್ ಆಲ್. ಈವನ್ ಮಾಡರೇಟ್ ಎಕ್ಸಸೈಸ್ ರೆಡ್ಯೂಸಸ್ ದ ರಿಸ್ಕ್ ಆಫ್ ಹಾರ್ಟ್ ಡಿಸೀಸಸ್, ಡಯಾಬಿಟೀಸ್, ಹೈಪರ್ಟೆನ್ಷನ್ ಆ್ಯಂಡ್ ಒಬಿಸಿಟಿ. ಮಾಡರೇಟ್ ಎಕ್ಸಸೈಸ್ ಇಂದ ನಮ್ಮ ರಿಸ್ಕ್ ಕಡಿಮೆ ಆಗುತ್ತೆ, ಹಾರ್ಟ್ ಡಿಸೀಸ್ನ ರಿಸ್ಕ್ ಕಡಿಮೆ ಆಗುತ್ತೆ, ಡಯಾಬಿಟೀಸ್ನ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ, ಡಯಾಬಿಟೀಸ್ ಕಡಿಮೆ ಆಗ್ತಾ ಬರುತ್ತೆ. ಹೈಪರ್ ಟೆನ್ಷನ್ ಅಂದರೆ ಹೆಚ್ಚು ಟೆನ್ಷನ್ ಮಾಡ್ಕೊಳ್ಳೋವಂಥದ್ದು. ಹೈಪರ್ ಟೆನ್ಷನ್ ಆ್ಯಂಡ್ ಹೈಪೋಮಿಸ್ ಕಡಿಮೆ, ಹೈಪರ್ ಅಂದರೆ ಜಾಸ್ತಿ. ಒಬೆಸಿಟಿ ಅಂದರೆ ಸ್ಥೂಲತೆ ಅಂತ ಕರಿತೀವಿ, ಒಬೆಸಿಟಿ ಬೊಜ್ಜು ಬರುವಂಥದ್ದು. ಸೊ ಇಟ್ ಈಸ್ ರೈಟ್. ನ್ಯೂಟ್ರಿಯೆಂಟ್ಸ್ ಆರ್ ಸಬ್ಸ್ಟಾನ್ಸಸ್ ಫೌಂಡ್ ಇನ್ ಫುಡ್ ದಟ್ ಹಾಫ್ ಅವರ್ ಬಾಡಿ ಗ್ರೋ ಆ್ಯಂಡ್ ಡೆವಲಪ್. ನ್ಯೂಟ್ರಿಯೆಂಟ್ಸ್ ಆರ್ ಸಬ್ಸ್ಟಾನ್ಸ್ ಫೌಂಡ್ ಇನ್ ದ ಫುಡ್ ದಟ್ ಹಾಫ್ ಅವರ್ ಬಾಡಿ ಗ್ರೋ ಆ್ಯಂಡ್ ಡೆವಲಪ್. ದಟ್ ಈಸ್ ರೈಟ್. ಸೊ ಅವರ್ ಫುಡ್ ಮಸ್ಟ್ ಇನ್ಕ್ಲೂಡ್ ನ್ಯೂಟ್ರಿಯೆಂಟ್ಸ್.